ನಾನು ಆವತ್ತಿಂದ ಈ ಪ್ರಶ್ನೆ ಕೇಳವೋ ಕೇಳವೋ ಮಾಡ್ಕೊತಾ ಇದ್ದಿದ್ದೆ. ಇವತ್ತು ಮುಹೂರ್ತ ಬಂಜು ಕಾಣ್ತು. ಗೊತ್ತಿದ್ದಲ್ಲಿ ಈಗಂತೂ ಎಲ್ಲ ಬದಿಗೂ ಮದುವೆ ಸೀಸನ್ನು. ನಿಮಗೆ ಮದುವೆ ಆಗಿಲ್ಲ, ಅದು ಬೇರೆ ಪ್ರಶ್ನೆ. ಈಗ ಪ್ರಶ್ನೆ ಎಂಥದ್ದು ಅಂದರೆ, ಈ ವರ್ಷ ಸೀಸನ್ನಲ್ಲಿ, ಈ ಮದುವೆ ಸೀಸನ್ನಲ್ಲಿ ಯಾರು ಮದುವೆ ಹೆಚ್ಚಿಗೆ ಆ ಜೋಳಿ? ಗಂಡುಡ್ರ ಮದುವೆ ಹೆಚ್ಚಿಗೆ ಆಜ, ಹೆಣ್ಣುಡ್ರ ಮದುವೆ ಹೆಚ್ಚಿಗೆ ಆಜ, ಏನು ಹೇಳ್ತೀರಿ? ಅಯ್ಯಪ್ಪ, ಭಯಂಕರ ಇದ್ದ ಇದು. ಈ ಮದುವೆ ಬಗ್ಗೆ ಕೇಳ್ಕೊಂಡು ತಲೆ ಕೆಟ್ಟ ಹನ್ನೆರಡು ಆಗ್ತದೆ. ಐ ಥಿಂಕ್ ಈ ಮದುವೆ ಬಗ್ಗೆ ಹೇಳುವಂತಂದರೆ ಸ್ವಲ್ಪ ಯೋಚನೆ ಮಾಡೋಕ್ಕಾಗ್ತು. ಐ ಥಿಂಕ್ ಇದು ಮದುವೆ ಹುಡುಗ ಹುಡುಗಿ ಬಗ್ಗೆ ಆಗಿದ್ದಕ್ಕೆ ಎಂಥ ಹೇಳೋದಕ್ಕೆ ಎಂಥ ಹೇಳೋ ತಡೀತಾರೆ. ಅದಕ್ಕೆ ಈಗ ಲೆಕ್ಕ ಹಾಕಿರೆ ನಂಗೆ ಲೆಕ್ಕ ಕೇಳೋದಿದ್ದಲ್ಲಿ ಅಷ್ಟು ಪಟ್ನೆಯ ರಾಶಿ ಕಷ್ಟದ ಪ್ರಶ್ನೆ ಕೇಳ್ಬಿಟ್ಟು ಹಂಗೆ ಗೊತ್ತಿದ್ದ ಕಷ್ಟದ ಪ್ರಶ್ನೆ ಕೇಳಿ ಇನ್ಸಲ್ಟ್ ಮಾಡ್ದಂಗೆ ಆಗುತ್ತೆ. ಹಂಗೆ ಇನ್ಸಲ್ಟ್ ಎಲ್ಲ ಸುಮಾರು ಸಲ ಆಜ ಗೊತ್ತಾಯ್ತು. ಹೇಳಿ. ಸೊ ಐ ಥಿಂಕ್ ಲೆಕ್ಕ ಹಾಕಲು ಹೋದರೆ ಸ್ಪೆಷಲಿ ಊರಲ್ಲೇನಿರ್ತವಲ್ಲಿ, ಐ ಮೀನ್ ಹಳ್ಳಿಯಲ್ಲಿಪ್ಪ ಗಂಡುಡ್ರಿಗೆ ವಯಸ್ಸಾಗ್ತಾ ಇದ್ದು ಜೀಗರಿದ್ರು ಜಾತಕ ಕೊಡೋ ಒಬ್ಬನೊಬ್ಬರು ಇಲ್ಲೇ. ಸೊ ಗಂಡುಡ್ರಿಗೆ ಮದುವೆ ಆಗ್ತಾ ಇಲ್ಲ. ಹಂಗೇಳಿ ಊರ್ ಬದಿಗಿಪ್ಪ ಎಲ್ಲ ಹೆಣ್ಣುಡ್ರಿಗೂ ಮದುವೆ ಆಗ್ತಾ ಇದ್ದು ಗೊತ್ತಾ. ಸೊ ಊರ್ ಬದಿ ಗಂಡುಡ್ರಿಗೆ ಮದುವೆ ಆಗಿಲ್ಲ. ಹಂಗೇಳಿ ಪ್ಯಾಟೆಲ್ಲಿ ಪ್ಯಾಟೆಲಿಪ್ಪ ಗಂಡುಡ್ರು ಹೆಣ್ಣುಡ್ರು ಎಲ್ಲರಿಗೂ ಗೊತ್ತಾ ಕರೆಕ್ಟ್ ಟೈಮಿಗೆ ಮದುವೆ ಎಲ್ಲ ಆಗೋಜು ಆಗ್ಲದವ ಯಾರು ಇಲ್ಲ. ಸೊ ಅವಾಗ ನಾವು ಲೆಕ್ಕ ಹಾಕಿದ್ರೆ ಹೆಣ್ಣುಡ್ರ ಮದುವೆನೆಯ ಜಾಸ್ತಿ ಆಜು ನಮ್ಮ ದೇಶದಲ್ಲಿ. ಆರ್ ಯು ಶೋರ್? ಡೌಟ್ ಇದ್ದು ಒಂದು ದಿವಸ ಅವಕಾಶ ಕೊಟ್ಟರೆ ಏನು ಅಮ್ಮನ ಕೇಳಿಕೆ ಬಂದ್ಕೊಂಡು ಪಕ್ಕ ಹೇಳ್ಬಿಡ್ತಿ. ಇಟ್ಸ್ ಇಸ್ ಅಪ್ ದಾಜು ಏನು ಒಂದು ದಿವಸ ಲಭ್ಯ ಆಯ್ತಾಯಿದ್ದು.